ನಮಸ್ಕಾರ ಗೆಳೆಯರೇ. ಇನ್ಇಕ್ವಾಲಿಟೀಸ್ ನಲ್ಲಿ 5-6 ಪ್ರಶ್ನೆಗಳನ್ನ ಒಂದು ತಪ್ಪಾಗದಂತೆ ಕನ್ಫ್ಯೂಸ್ ಆಗದಂತೆ ನೀವು ಬಿಡಿಸಬೇಕೆಂದಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಹೊಸ ರೀತಿಯಲ್ಲಿ ಕಲಿಯಿರಿ. ನಮಸ್ಕಾರ ಗೆಳೆಯರೇ, ಡೆಸ್ಟಿನ್ ವಿದ್ಯಾಸಂಸ್ಥೆಯ ಈ ಕಲಿಕಾ ಚಾನಲ್ಗೆ ತಮಗೆಲ್ಲ ನಾನು ಪ್ರವೀಣ್ ಸ್ವಾಗತ ಕೋರುತ್ತೇನೆ. ನನ್ನ ವಿಡಿಯೋಗಳನ್ನು ನೀವೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಿ, ನಿಮಗೆ ಇವುಗಳು ಹೆಲ್ಪ್ ಮಾಡ್ತಾ ಇವೆ ಅನ್ನೋದು ಬಹಳಷ್ಟು ಜನ ನೀವು ಕಮೆಂಟ್ ಮಾಡಿ ನನ್ನ ವಾಟ್ಸಪ್ ಗ್ರೂಪ್ನಲ್ಲೂ ಹೇಳಿದ್ದೀರಿ. ಅನೇಕ ಧನ್ಯವಾದಗಳು. ನಿಮಗೆ ಇದು ಸಹಾಯವಾಗ್ತಾ ಇದ್ದರೆ ಈ ವಿಡಿಯೋಗಳನ್ನು ನಿಮಗೆ ಎಲ್ಲಿವರೆಗೂ ಇಷ್ಟವೋ ಅಲ್ಲಿವರೆಗೆ ಮಾಡ್ತಾ ಹೋಗ್ತೀನಿ. ಇವತ್ತಿನ ದಿನ ನಾನು ಇನ್ಇಕ್ವಾಲಿಟೀಸ್ನಲ್ಲಿ 2ನೇ ಪಾರ್ಟಿಗೆ ಬಂದಿದ್ದೀವಿ. ಯಾವ ಕೇಸನ್ನು ತೆಗೆದುಕೊಂಡಿದ್ದಂದರೆ ಎಲ್ಲರಿಗೂ ಬಹಳಷ್ಟು ಕನ್ಫ್ಯೂಷನ್ ಮಾಡುವಂಥ 5-6 ಕೇಸ್. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಒಂದಿಷ್ಟು ಕನ್ಫ್ಯೂಷನ್ ಆಗುವುದಿಲ್ಲ, ಇದರ ಬಗ್ಗೆ ಯಾವುದೇ ಸಂಶಯ ಬೇಡ. ನಾವಿಲ್ಲೇನು ಮಾಡ್ತೀವಿ, ಸರಿಯಾದ ರೂಲ್ಸ್ಗಳನ್ನು ಅರ್ಥ ಮಾಡ್ಕೋತೀವಿ, ಆಮೇಲೆ ಅದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಮೊದಲಿಗೆ ರೂಲ್ಸ್ಗಳನ್ನು ನೋಡೋಣ. ರೂಲ್ಸ್ ನೋಡೋ ಬದಲು ಎಂದಿನಂತೆ ಒಂದು ವಿನಂತಿ, ನೀವು ಮೊದಲ ಬಾರಿಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಗಂಟೆಯನ್ನು ಒತ್ತಿ. ಹಾಗೆ ನೋಟಿಫಿಕೇಶನ್ ಗಂಟೆಯನ್ನು ಒತ್ತಿದರೆ ನಾನು ಮಾಡುವಂಥ ವಿಡಿಯೋಗಳು ನಿಮಗೆ ತತ್ಕ್ಷಣವೇ ಸಿಕ್ಕಿಬಿಡುತ್ತವೆ. ಆಮೇಲೆ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಮತ್ತು ಏನಾದರೂ ಪ್ರಶ್ನೆಗಳು, ಡೌಟು ಮತ್ತು ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡಿ. ರೂಲ್ಸ್ ಇಲ್ಲಿ 2 ಇದ್ದಾವೆ. 1ನೇ ರೂಲ್ಸು, ನಿಮ್ಮ ಕನ್ಕ್ಲೂಷನ್ನಲ್ಲಿ 2 ಅಕ್ಷರಗಳು ಸೇಮ್ ಇರಬೇಕು. ಇಲ್ಲಿ ನೋಡಿ, MIMI. ಇಲ್ಲಿ ಇನ್ನೊಂದು ಉದಾಹರಣೆ, TUUT. ಹೇಗಾದರೂ ಬರಲಿ 2 ಅಕ್ಷರಗಳು ಸೇಮ್ ಇರಬೇಕು, ಅವೇ ಇರಬೇಕು. ಇದು ಮೊದಲನೇದು. ಈ ಬಂದಾಗ ನಾವು ಈಗಾಗಲೇ ಸಿಲಾಗಿಸಮ್ನಲ್ಲಿ ಇದನ್ನು ನೋಡಿದ್ದೀವಿ, ಸೇಮ್ ಪೇರ್ ಇರಬೇಕು. ಸೊ ಇಲ್ಲಿ ಕೂಡ ಒಂದೇ ಆಗಿರಬೇಕು, ಸೇಮ್ ಪೇರ್ ಇರಬೇಕು. ಸೇಮ್ ಪೇರ್ ಇದ್ದರೆ 5-6 ಆಗುವಂಥ ಚಾನ್ಸ್ ಇದೆ. ಆದರೆ ಸೇಮ್ ಬಂದಿದ್ದಾವೆ ಅಂತೇಳಿ ನೀವು 5-6 ಕೇಸನ್ನು ಡೈರೆಕ್ಟಾಗಿ ಬರೀಬಾರ್ದು, ಕೆಲವೊಂದು ಸಾರಿ ಅದು ತಪ್ಪು ಇರ್ಬೋದು. ಸೊ ಒಂದೇ ರೂಲ್, 2 ಅಕ್ಷರಗಳು ಒಂದೇ ಆಗಿರಬೇಕು. ಇಲ್ಲಿ ಒಂದೇ ಆಗಿದ್ದಾವೆ. ಸೊ 2 ಕೇಸ್ಗಳಲ್ಲಿ 5-6 ಆಗುವಂಥ ಚಾನ್ಸಸ್ ಇದೆ. 2ನೇ ರೂಲ್ ಏನಂತಂದರೆ, ನಿಮ್ಮ ಉತ್ತರದಲ್ಲಿ ಸೈನಿಕನ ಬಾಣ ಬರಬೇಕು. ಉತ್ತರದಲ್ಲಿ ಅಂದರೆ ನಾವು ಕನ್ಕ್ಲೂಷನ್ ನೋಡ್ತಾ ಇದ್ದೀವಿ, ಇಲ್ಲಿ ಕನ್ಕ್ಲೂಷನ್ ಬೇರೆ ಇರುತ್ತೆ. ಆದರೆ ನೀವು ಇವೆರಡನ್ನು ಹೋಲಿಸಿ ನೋಡಿದಾಗ ಸೈನಿಕನ ಬಾಣ ಬರಬೇಕು ಅದೇ ದಿಕ್ಕಿನಲ್ಲಿ. ದಿಕ್ಕು ಕೂಡ ಮಹತ್ವದಲ್ಲಿ, ಇಲ್ಲಿ ದಿಕ್ಕು ಅದೇ ಇರಬೇಕು, ದಿಕ್ಕು ಕೂಡ ಅದೇ ಇರಬೇಕು, ಸೈನಿಕನ ಬಾಣ ಬರಬೇಕು. ಸೈನಿಕನ ಬಾಣ ಬಂದಾಗ ಏನು ನೋಡ್ಬೇಕಂದ್ರೆ, 2 ಆಯ್ಕೆ ಸೇರಿದರೆ ಸೈನಿಕನ ಬಾಣ ಆಗುತ್ತೆ ಅಲ್ವೋ ಅದೇ ದಿಕ್ಕಿನಲ್ಲಿ. ಅದಾಗ್ತಾ ಇದ್ರೆ 5-6 ಕೇಸ್ ಆಗತ್ತಂಥೇಳಿ ಈ ರೂಲ್ ಮೇಲೆ ಇರುವಂಥ ಮೊದಲೇ ಪ್ರಶ್ನೆಯನ್ನು ನೋಡೋಣ. ನಾವೇನು ಮಾಡ್ತೀವಿ, ಸ್ಟೇಟ್ಮೆಂಟನ್ನು ಓದೋದಿಲ್ಲ. ಇದು ಸ್ಟೇಟ್ಮೆಂಟು ಬರೋದಿಲ್ಲ, ಆದರೂ ಸ್ಟೇಟ್ಮೆಂಟನ್ನು ಓದೋದಿಲ್ಲ, ನಾವು ಕನ್ಕ್ಲೂಷನ್ಗೆ ಬರ್ತೀವಿ. ಕನ್ಕ್ಲೂಷನಲ್ಲಿ ಎಮ್ ಮತ್ತು ಐ ಇದೆ. ಸೊ ಇಲ್ಲಿ ಈಕ್ವಲ್ ಟು ಇದೆ, ಆಮೇಲೆ ಇಲ್ಲಿ ಗ್ರೇಟರ್ ದ್ಯಾನ್ ಅಂದರೆ ರಾಜನ ಬಾಣ ಇದೆ. ಸೊ ಯಾರ ಕಡೆಯಿಂದ ಹೋಗ್ತಾ ಇದೆ ಇದನ್ನು ಈಗ ಸದ್ಯ ಬಿಟ್ಬಿಡೋಣ. ಇದು 5-6 ಕೇಸ್ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಇನ್ನೊಂದು ಏನು ಅರ್ಥ ಮಾಡ್ಕೋಬೇಕಂದ್ರೆ ಇವೆರಡು ತಪ್ಪಾಗ್ತವೆ ನಾವು ಇದರಲ್ಲಿ ನೋಡಿದರೆ. ಸೊ ಈಗ ಎಮ್ ಮತ್ತು ಐ, ಎಮ್ ಕಡೆಯಿಂದ ಬಾಣ ಹೋಗ್ತಾ ಇದೆ. ಸೊ ಎಮ್ಮನ್ನು ನಾನು ಮಾರ್ಕ್ ಮಾಡ್ತೀನಿ. ಎಲ್ಲಿಗೆ ಹೋಗ್ಬೇಕು ನಾವು, ಐಗೆ ಹೋಗ್ಬೇಕು. ಕಾಮನ್ ಯಾವುದು, ಆರ್ ಕಾಮನ್ನು. ಸೊ ಎಮ್ನಿಂದ ಬಾಣ ಹೋಗ್ತಿದೆಯಾ, ಹೋಗ್ತಾ ಇದೆ, ಸರಿ ತೊಂದರೆ ಇಲ್ಲ. ಆಮೇಲೆ ಆರ್ ಕಡೆಗೆ ಹೋಯ್ತಾ, ಆರ್ ಕಡೆಗೆ ಹೋಯ್ತು. ಆಮೇಲೆ ಆರ್ನಿಂದ ಬಾಣ ಹೋಗ್ತಿದೆ, ಆರ್ನಿಂದ ಬಾಣ ಹೋಗ್ತಿದೆ, ಐಗೆ ಹೋಗಿ ಮುಟ್ತಾ ಇದೆ. ಸೊ ಇಲ್ಲಿ ಯಾವುದಿದೆ ನೋಡ್ರಿ, ಸೈನಿಕನ ಬಾಣ ಇದೆ. ಸೊ ಇದು ಕರೆಕ್ಟ್ ಸೈನಿಕನ ಬಾಣ. ಇಲ್ಲೂ ಸೈನಿಕನ ಬಾಣ, ಇಲ್ಲೂ ಸೈನಿಕನ ಬಾಣ, ದಿಕ್ಕು ಕೂಡ ಸೇಮ್ ಇದೆ. ಎಮ್ಮಿಂದ ಆರಿಗೆ ಹೋಯ್ತು, ಆರಿಂದ ಐಗೆ ಹೋಯ್ತು. ನೀವು ಒಂದು ವೇಳೆ ನಿಮಗೆ ನಾನು ಸೈನಿಕನ ಬಾಣ ರಾಜನ ಬಾಣ ಏನು ಹೇಳ್ತಾ ಇದ್ದೀನೋ ಅಂತ ನಿಮ್ಗೆ ಅರ್ಥ ಆಗಿರಲಿಲ್ಲ ಅಂತಂದರೆ ನೀವು ಬಹುಶಃ ನನ್ನ ಮೊದಲನೇ ವಿಡಿಯೋನ ನೋಡಿಲ್ಲ. ಇನ್ಇಕ್ವಾಲಿಟೀಸ್ ಮೊದಲೇ ಭಾಗ ನೋಡಿದಾಗ ಮಾತ್ರ ಇದು ನಿಮ್ಗೆ ಅರ್ಥ ಆಗುತ್ತೆ. ಯಾಕಂತಂದರೆ ಅಲ್ಲಿ ಒಂದು ಹೊಸ ವಿಧಾನವನ್ನು ಹೇಳಿದ್ದೀನಿ. ಈ ರಾಜನ ಬಾಣ ಸೈನಿಕನ ಬಾಣದಿಂದ ನಾವು ಎಂಥದೇ ಪ್ರಶ್ನೆಯನ್ನು ಏನನ್ನೂ ಬರೆಯದೆ ನೇರವಾಗಿ ಉತ್ತರಗಳನ್ನ ಕಂಡುಹಿಡಿತೀವಿ. ಸೊ ಅದನ್ನು ಮೊದಲು ನೋಡಿಕೊಂಡು ಇಲ್ಲಿಗೆ ಬನ್ನಿ. ಸೊ ಈಗ ಏನಾಯ್ತು, ಸೈನಿಕನ ಬಾಣ ಅಂತ ಸೈನಿಕನ ಬಾಣ ಬಂತು. ಸೈನಿಕನ ಬಾಣ ಬಂದಾಗ ಏನು ನೋಡ್ಬೇಕು ನಾವು ಅಂತಂದರೆ, 2 ಆಯ್ಕೆ ಸೇರಿದರೆ ಸೈನಿಕನ ಬಾಣ ಆಗುತ್ತಾ ಅಂತ. ಈ ಆಯ್ಕೆ ಮತ್ತು ಈ ಆಯ್ಕೆ 2 ಸೇರಿಸಿದರೆ ಏನು ಬರುತ್ತೆ ನಮಗೆ, ಎಮ್
ಗ್ರೇಟರ್ ದ್ಯಾನ್ ಈಕ್ವಲ್ ಟು ಐ. ನಮಗೇನು ಬರ್ತಾ ಇದೆ, ಎರಡು ಆಯ್ಕೆ ಸೇರಿದರೆ ಸೈನಿಕನ ಬಾಣ ಬಂತು. ಸೊ ಇಲ್ಲಿ ಉತ್ತರದಲ್ಲಿ ನಮಗೆ ಸೈನಿಕನ ಬಾಣ ಬಂದಿದೆ, ಇಲ್ಲಿ ಎರಡನ್ನು ಸೇರಿಸಿದರೆ ಸೈನಿಕನ ಬಾಣ ಬರ್ತಿದೆ. ಸೊ ಇದು ಐದರ್ ಆರ್ ಕೇಸ್ ಸರಿ ಆಯಿತು. ಸೊ ಇದು ಐದರ್ ಆರ್, ಐದರ್ ಒನ್ ಆರ್ ಟೂ ಈಸ್ ಟ್ರೂ ಅನ್ನುವಂಥ ಉತ್ತರ ಬಂದರೆ, ಅನ್ನುವಂಥ ಆಪ್ಷನ್ ಇದ್ದರೆ ನೀವು ಐದರ್ ಆರ್ ಕೇಸನ್ನು ಮಾಡಬೇಕು. ಇದು ಇರಲಿಲ್ಲ ಅಂತಂದರೆ ಎರಡು ತಪ್ಪು, ಇದು ಆಗಲ್ಲ ಇದು ಆಗಲ್ಲ, ಯಾಕಂದ್ರೆ ನಮ್ಮ ಹತ್ರ ಇದು ಬರಬೇಕು. ಸೊ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. ಸೊ ಮೊದಲನೇ ರೂಲ್ ಏನು, ಸೈನಿಕನ ಬಾಣ ದಿಕ್ಕು ಒಂದೇ ಆಗಿರ್ಬೇಕು. ಸೊ ಸೈನಿಕನ ಬಾಣ ಬರ್ತಾ ಇದೆ ಉತ್ತರದಲ್ಲಿ, ಎರಡು ಆಯ್ಕೆ ಸೇರಿದರೆ ಸೈನಿಕನ ಬಾಣ ಆಗಬೇಕು, ಎರಡು ಆಯ್ಕೆ ಸೇರಿದಾಗ ಸೈನಿಕನ ಬಾಣ ಆಯಿತು, ಐದರ ಕೇಸ್ ಕರೆಕ್ಟ್. ಸೊ ಇಲ್ಲಿ ಈ ಮೂರು ಕಂಡೀಷನ್ಗಳು ಅಪ್ಲೈ ಆಗ್ತವೆ. ಸೊ ಇದರಲ್ಲಿ ನಾವು ಐದರ ಕೇಸ್ ಸರಿ ಇದೆ ಅಂತ ನಾವು ಮಾಡ್ತೀವಿ. ಸೊ ಇನ್ನೊಂದು ಉದಾಹರಣೆಯನ್ನು ನೋಡೋಣ, ಎರಡನೇ ಎರಡರಲ್ಲಿ ಬಿ. ಈ ಐದರ ಕೇಸಲ್ಲಿ ಏನಾಗುತ್ತೆ ಅಂದರೆ ನಿರ್ಣಯ ಸಿಗದು, ನಿರ್ಣಯ ಸಿಗದೆ ಇರಬೇಕಾದ್ರೆ ಏನಾಗಬೇಕು, ಎದುರುಗಡೆಯಿಂದ ಬಾಣ ಬರಬೇಕು. ಏನಾಗಬೇಕು, ಎದುರುಗಡೆಯಿಂದ ಬಾಣ ಬರಬೇಕು. ಎದುರುಗಡೆಯಿಂದ ಬಾಣ ಬಂದರೆ ನಿರ್ಣಯ ಸಿಗುವುದಿಲ್ಲ. ನಿರ್ಣಯ ಸಿಗದೇ ಇರುವಂಥ ಕೇಸ್ನಲ್ಲಿ ಐದರ ಕೇಸ್ ಯಾವಾಗತ್ತೆ ಅಂತ ನೋಡೋಣ. ನಾವು ಇಲ್ಲೇನು ಕೊಟ್ಟಿದ್ದಾರೆ, ಮೂರು ಚಿಹ್ನೆಗಳು ಬೇಕು ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಆಪ್ಷನ್ನ ತೆಗೆದುಕೊಳ್ಳೋಣ, ಟಿ ಮತ್ತು ಯು. ಎಲ್ಲಿಂದ ಹೊರಟಿದೆ ಬಾಣ, ಈ ಕಡೆಯಿಂದ ನೋಡಿದರೆ ಯು ಇಂದ ಹೊರಟಿದೆ, ಇಲ್ಲಿಂದ ಬೇಕಿದ್ರೆ ಟಿ ಇಂದ ಹೊರಟಿದೆ. ಯಾವುದನ್ನು ಒಂದಾದನ್ನು ಕೇಸನ್ನು ತೆಗೆದುಕೊಳ್ಳಿ ನೀವು. ಸೊ ಟಿ ಇಂದ ಯುಗೆ ಹೋಗೋಣ. ಸೊ ಇಲ್ಲಿ ಏನು ಬೇಕು, ರಾಜನ ಬಾಣ ಬೇಕು, ರಾಜನ ಬಾಣ ಬಂದರೆ ಮಾತ್ರ ಕರೆಕ್ಟ್, ಇಲ್ಲಾಂದ್ರೆ ಇಲ್ಲ. ಸೊ ಟಿ ಇಂದ ಬಾಣ ಹೋಗ್ಬೇಕು. ಸೊ ಟಿ ಇಲ್ಲಿದ್ದಾನೆ, ಯು ಇಲ್ಲಿದ್ದಾನೆ, ಕಾಮನ್ ಯಾವುದು, ಕಾಮನ್ ಎಸ್, ಕಾಮನ್ಲಿ ಎಸ್ ಇದೆ. ಸೊ ಟಿ ಇಂದ ಪ್ರಾರಂಭ ಮಾಡೋಣ, ಟಿ ಇಂದ ಬಾಣ ಹೋಗ್ಬೇಕು, ಹೋಗ್ತಾ ಇಲ್ಲ. ಸೊ ಇದು ತಪ್ಪಾಗ್ಬಿಡುತ್ತೆ. ಆಮೇಲೆ ಇದನ್ನು ನೋಡೋಣ, ಯು ಇಂದ ಬಾಣ ಹೋಗ್ಬೇಕು, ಏನು ಬಾಣ ಬೇಕು, ಸೈನಿಕನ ಬಾಣ. ನಮ್ದು ಎರಡನೇ ಆಪ್ಷನ್ ಏನಿದೆ, ಸೈನಿಕನ ಬಾಣ ಬರ್ಬೇಕಂತಂದ್ರೆ ಸೈನಿಕನ ಬಾಣ ಮತ್ತು ಗಾಳಿ ಎರಡು ಮಾತ್ರ ಇರಬೇಕು, ರಾಜನ ಬಾಣ ಬರಬಾರ್ದು. ಸೊ ಯು ಇಂದ ನೋಡೋಣ, ಯು ಇಂದ ಬಾಣನೇ ಹೋಗ್ತಿಲ್ಲ, ಯು ಕಡೆಗೆ ಬಾಣ ಬರ್ತಾ ಇದೆ ಅಂತಂದ್ರೆ ಏನಾಯ್ತು, ನಿರ್ಣಯ ಸಿಗುವುದಿಲ್ಲ. ಸೊ ಇಲ್ಲಿ ನಿರ್ಣಯ ಸಿಗುವುದಿಲ್ಲ, ಇಲ್ಲಿ ಉಲ್ಟಾ ಇದೆ. ಇವೆರಡನ್ನು ಮಿಕ್ಸ್ ಮಾಡಿದಾಗ, ಯಾಕಂದ್ರೆ ಎರಡು ಸೇಮ್ ಪೇರ್ ಇರೋದ್ರಿಂದ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟಿ ಇಂದ ಎಸ್ಗೆ ಬಾಣ ಹೋಗ್ಬೇಕು, ಇಲ್ಲೂ ಹೋಗಿಲ್ಲ, ಇಲ್ಲೂ ಹೋಗಿಲ್ಲ. ಅಷ್ಟೇ ಅಲ್ಲ, ಇಲ್ಲೇನಿದೆ, ಯಾವ ಬಾಣ ಇದೆ, ಸೈನಿಕನ ಬಾಣ ಇದೆ. ಸೊ ಇದು ಸರಿಯಾಗೋದಿಲ್ಲ, ಇದು ಕೂಡ ಸರಿಯಾಗೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ಬೇಕು ನಾವು, ನಿರ್ಣಯ ಸಿಗದೇ ಇರುವಂಥ ಕೇಸ್ನಲ್ಲಿ ಇವೆರಡು ಸೇರಿದರೆ, ಎರಡೂ ಆಪ್ಷನಲ್ಲಿ ಸೇರಿದರೆ ಮೂರು ಚಿಹ್ನೆಗಳು ಬರಬೇಕು. ಸೊ ಮೂರು ಚಿಹ್ನೆಗಳು ಬರ್ತಾ ಇದಾವ. ಸೊ ಟಿ ಇಂದನೂ ಬಾಣ ಹೋಗ್ತಿಲ್ಲ, ಯು ಇಂದನೂ ಬಾಣ ಹೋಗ್ತಿಲ್ಲ, ನಿರ್ಣಯ ಸಿಗುವುದಿಲ್ಲ. ಸೊ ಈಗೇನು ಮಾಡ್ಬೇಕು, ಟಿ ನಿರ್ಣಯ ಸಿಗದೇ ಇದ್ದರೆ ಇವೆರಡು ಆಪ್ಷನ್ಗಳನ್ನ ತೆಗೆದುಕೊಳ್ಬೇಕು. ಇವೆರಡು ಆಪ್ಷನ್ಗಳನ್ನ ತೆಗೆದುಕೊಂಡಾಗ ಇಲ್ಲಿ ಉಲ್ಟಾ ಇದೆ. ಸೊ ಇಲ್ಲಿ ಟಿ ಇಂದ ಯುಗೆ ಹೋಗ್ತಾ ಇದೆ, ಇಲ್ಲಿ ಯು ಇಂದ ಟಿ ಹೋಗ್ತಾ ಇದೆ. ತೊಂದರೆ ಏನೂ ಇಲ್ಲ, ತೊಂದರೆ ಏನೂ ಇಲ್ಲ. ಇಲ್ಲಿ ಏನು ನೋಡ್ಬೇಕಂತಂದ್ರೆ ಟಿ ಇಂದ ಯುಗೆ ಬಾಣ ಹೋಗ್ತಾ ಇರ್ಬೇಕಾದ್ರೆ ಯಾವುದಿದೆ ಅಲ್ಲಿ ಚಿಹ್ನ, ಚಿಹ್ನೆ ಗ್ರೇಟರ್ ದ್ಯಾನ್. ಇಲ್ಲಿ ಟಿ ಇಂದ ನೋಡ್ರಿ, ಟಿ ಇಂದ ನೋಡ್ಬೇಕು. ಈಗ ಈ ಒಂದು ಕೇಸ್ನಲ್ಲಿ ನಾವೇನು ಮಾಡ್ಬೇಕು, ಟಿ ಇಂದ, ಯಾಕಂದ್ರೆ ಟಿ ಇಂದ ನೋಡ್ತಾ ಇದ್ದೀವಿ, ಗ್ರೇಟರ್ ದ್ಯಾನ್ ಇದೆ. ಟಿ ಇಂದ ನೋಡಿದಾಗ ಏನಾಗುತ್ತಿದೆ, ಇದನ್ನು ನಾನು ಈ ರೀತಿಯಾಗಿ ಬರಿಬೋದಾ, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನು ಉಲ್ಟಾ ಬರೆದ್ರೆ ಟಿ ಈಸ್ ಸ್ಮಾಲರ್ ದ್ಯಾನ್ ಅವರ್ ಈಕ್ವಲ್ ಟು. ಸೊ ಇಲ್ಲೇನು ಬಂತು, ಸ್ಮಾಲರ್ ದ್ಯಾನ್ ಅವರ್ ಈಕ್ವಲ್ ಟು. ಸೊ ಮೂರು ಚಿಹ್ನೆಗಳು ಬಂದವೋ ಇಲ್ಲೋ ಅಂತ ನೋಡ್ಬೇಕು. ಗ್ರೇಟರ್ ದ್ಯಾನ್ ಬಂತು, ಸ್ಮಾಲರ್ ದ್ಯಾನ್ ಬಂತು, ಈಕ್ವಲ್ ಟು ಬಂತು. ಗ್ರೇಟರ್ ದ್ಯಾನ್ ಬಂತು, ಸ್ಮಾಲರ್ ದ್ಯಾನ್ ಬಂತು, ಈಕ್ವಲ್ ಟು ಬಂತು. ಯಾಕೆ ಎರಡೆರಡು ಸರ್ತಿ ರಿಪೀಟ್ ಮಾಡ್ತಾ ಇದ್ದೀನಿ ಅಂತ ಭಯಬೇಡಿ. ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಅದು ಹೋಗಿ ನಿಮ್ಮ ತಲೆಯಲ್ಲಿ ಸರಿಯಾಗಿ ಹೋಗಿ ಸಿಕ್ಕಾಕೊಳ್ಬೇಕು. ಸೊ ಅದಕ್ಕಾಗಿ ಇಲ್ಲಿ ಮೂರು ಬರಬೇಕು, ಟಿ ಇಂದ ಪ್ರಾರಂಭ ಮಾಡಿದಾಗ ಮಾತ್ರ, ಯು ಇಂದ ಪ್ರಾರಂಭ ಮಾಡಿದಾಗಲೂ ಅದೇ ಆಗುತ್ತೆ. ಇಲ್ಲಿ ಗ್ರೇಟರ್ ದೆನ್ ಅವ್ರ ಈಕ್ವಲ್ಟ್ ಆಗುತ್ತೆ, ಇಲ್ಲಿ ಸ್ಮಾಲರ್ ದೆನ್ ಆಗುತ್ತೆ. ಸೊ ಎರಡರ ನಡುವೆ ಮೂರು ಚಿಹ್ನೆಗಳು ಬೇಕು, ಮೂರು ಚಿಹ್ನೆಗಳು ಇದ್ದಾವೆ. ಯಾವಾಗ, ನಿರ್ಣಯ ಸಿಗದೇ ಇರುವಾಗ. ಸೊ ನಿರ್ಣಯ ಸಿಕ್ಕಿಲ್ಲ, ಮೂರು ಚಿಹ್ನೆಗಳಿದ್ದಾವೆ. ಸೊ ಇದು ಐದರ್ ಆರ್ ಕೇಸ್. ಸೊ ಇಲ್ಲಿ ಕೂಡ ಏನಾಗುತ್ತೆ, ಐದರ್ ಆರ್ ಸರಿಯಾಗಿಬಿಡುತ್ತೆ. ಸೊ ಎರಡು ಕೇಸ್ಗಳನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಐದರ ಆರು ಕೇಸನ್ನ ಎಂಥದೇ ಪ್ರಶ್ನೆ ಬಂದರೆ ನೀವು ಸುಲಭವಾಗಿ ಸಾಲ್ವ್ ಮಾಡ್ಬೋದು. ಸೊ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿರದೇ ಇದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಈಗ ಮುಂದೆ ನಾವು ಕೋಡೆಡ್ ಇನ್ಇಕ್ವಾಲಿಟೀಸ್ಗೆ ಹೋಗ್ತಾ ಇದ್ದೀವಿ. ಸೊ ಐದರ ಆರು ಕೇಸ್ಗಳನ್ನು ನೀವು ಸಾಲ್ವ್ ಮಾಡಿ ಮತ್ತೆ ನಾನು ಕೋಡೆಡ್ ಇನ್ಇಕ್ವಾಲಿಟೀಸ್ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ
ವಿದಾಯ ಹೇಳುವ ಮುನ್ನ ಎಲ್ಲಿಯವರೆಗೂ ಗೆಲ್ಲುವುದಿಲ್ಲವೋ ಅಲ್ಲಿಯವರೆಗೆ ನಿಲ್ಲುವುದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸೆಷನನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇದು ಕನ್ನಡಿಗರಿಗೆ ಕನ್ನಡಿಗನ ಕಾಣಿಕೆ. ಡೆಸ್ಟಿನ್ ವಿದ್ಯಾಸಂಸ್ಥೆಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.